ಎಷ್ಟೇ ಶೀತ ಕೆಮ್ಮು ಕಫ ಆಗಿದ್ರೂ ಒಂದೇ ರಾತ್ರಿನಲ್ಲಿ ಕಡಿಮೆ ಆಗುತ್ತೆ. ನಾನು ನನ್ನ ಮಗನಿಗೆ ಬಳಸ್ತಾ ಇರೋವಂಥ ಒಂದೊಳ್ಳೆ ಮನೆಮದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಮನೆಮದ್ದನ್ನು ಹಚ್ಚಬೇಕಾಗತ್ತೆ, ಇನ್ನೊಂದು ಮನೆಮದ್ದನ್ನು ಕುಡಿಸ್ಬೇಕಾಗತ್ತೆ. ಹಾಗಿದ್ರೆ ವಿಡಿಯೋ ತಡ ಮಾಡೋದು ಬೇಡ, ಬೇಗ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ ತೊಗೊಂಡಿರೋದು ಇವು ಶುಂಠಿ ಅಂಥೇಳಿ ನಿಮ್ಗೆ ಎರಡನ್ನೂ ನೋಡಿದ್ರೆ ಕೆಲವ್ರಿಗೆ ಅನಿಸ್ಬಹುದು, ಆದರೆ ಇದೆರಡು ಶುಂಠಿ ಅಲ್ಲ. ಮೊದಲನೇದು ಶುಂಠಿ ನೋಡಿ, ಅದರ ಸಿಪ್ಪೆನೆಲ್ಲ ತೆಗ್ದಿದ್ದೀನಿ, ಕ್ಲೀನಾಗಿ ತೊಳಿಬೇಕು, ನಂತರ ಸಿಪ್ಪೆನ ತೆಗ್ದಿದ್ದೀನಿ. ಎರಡನೇದು ಬಂದು ಹಸಿ ಅರಿಶಿನ, ರಾ ಟರ್ಮರಿಕ್. ಇದು ನಮಗೆ ಆರಾಮಾಗಿ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲಾದರೂ ಶಾಪಿಂಗ್ ಮಾಡ್ಬೋದು. ಸ್ವಲ್ಪ ಹಸಿ ಅರಿಶಿನದ ಕೊಂಬು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ, ಸಿಪ್ಪೆನೆಲ್ಲ ತೆಗ್ದಿದ್ದಾಗಿದೆ. ಇವಾಗ ಇದನ್ನು ನೋಡಿ, ಸ್ವಲ್ಪ ಅರಿಶಿನದ ಕೊಂಬನ್ನು ತೊಗೋಬೇಕಾಗತ್ತೆ, ನಂತರ ಸ್ವಲ್ಪ ಶುಂಠಿನ ಇದೆರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಪ್ರಮಾಣ ಈ ಕಡೆ ಸ್ವಲ್ಪ ಜಾಸ್ತಿ ಇಟ್ಕೊಳ್ತಾ ಇದ್ದೀನಿ. ಅರಿಶಿನ ಚೂರು ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಅರಿಶಿನ ಜಾಸ್ತಿ ತೊಗೊಂಡಿದ್ದೀನಿ, ಹಾಗೆ ಶುಂಠಿ ಕೂಡ ಸ್ವಲ್ಪ ಕಡಿಮೆ ಭಾಗದಲ್ಲಿ ತೊಗೊಂಡಿದ್ದೀನಿ. ಈಗ ಜಾಸ್ತಿ ಪ್ರಮಾಣದ ಅರಿಶಿನದ ಕೊಂಬು ಮತ್ತು ಸ್ವಲ್ಪ ಪ್ರಮಾಣದ ಶುಂಠಿನ ಕುಟಾಣಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ಕುಟ್ಕೊಳ್ತಾ ಇದ್ದೀನಿ. ಇದನ್ನು ಕುಟ್ಟಬೇಕಾದ್ರೆ ಇದ್ರ ಜೊತೆಗೆ 3ರಿಂದ 4 ಲವಂಗನೂ ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ಕುಟ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಬಳಸಿರೋವಂಥದ್ದು ಶುಂಠಿ. ಇದು ಶೀತ ಕೆಮ್ಮು ಕಫದ ಸಮಸ್ಯೆಗೆ ಸೂಪರ್ ಮನೆಮದ್ದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅರಿಶಿನ ಹೇಳಬೇಕಾ, ಅರಿಶಿನದ ಕೊಂಬಿನಲ್ಲಿ, ಅದು ಹಸಿ ಅರಿಶಿನದ ಕೊಂಬಲ್ಲಿ ತುಂಬಾ ಸತ್ವಗಳು ಅಡಗಿರುತ್ತೆ. ಅದೆಷ್ಟೇ ಶೀತ ಕೆಮ್ಮು ಕಫ ಇದ್ರೂ ಕೂಡ ತುಂಬ ಚೆನ್ನಾಗಿ ಅದನ್ನೆಲ್ಲ ದೇಹದಿಂದ ಹೊರ ಹಾಕೋದಕ್ಕೆ ಸಹಾಯಕವಾಗುತ್ತದೆ. ಅದ್ರ ಜೊತೆಗೆ ಲವಂಗ ಕೂಡ ಅಷ್ಟೇ ಒಂದೊಳ್ಳೆ ಮನೆಮದ್ದು. ಇದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಖಂಡಿತ. ಕುಟ್ಕೊಂಡಿರೋಂಥ ಈ ಒಂದು ಮಿಶ್ರಣವನ್ನು ವಿಳ್ಯದೆಲೆ ಮೇಲೆ ಹಾಕಿ ಅದ್ರ ಮೇಲೆ ಮತ್ತೊಂದು ಎಲೆಯನ್ನು ಇಟ್ಟು ಈಗ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಅಂಚನ ಕಾಯೋದಕ್ಕೆ ಅಂತ ಹೇಳಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನೋವಾಗ ಈ ರೀತಿ ಎಲೆನ ಇಡಬೇಕಾಗುತ್ತೆ. ಸ್ವಲ್ಪ ಇದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ ಎರಡೂ ಬದಿನಲ್ಲಿ. ಹೀಗೆ ಬಿಸಿ ಮಾಡ್ಕೊಳ್ತಾ ಎಲೆ ಬಾಡುತ್ತೆ. ಒಳಗಡೆ ಇರೋಂಥ ಈ ಪೇಸ್ಟ್ನ ಅಂಶ ಕೂಡ ಬಿಸಿ ಆಗುತ್ತೆ. ವಿಳ್ಯದೆಲೆ ಕೂಡ ಸಾಫ್ಟ್ ಆಗುತ್ತೆ ಅಲ್ವಾ, ಇದರಲ್ಲಿರೋ ಅಂಶ ಕೂಡ ಅಂದರೆ ರಸ ಎಲ್ಲ ಆ ಪೇಸ್ಟ್ನ ಜೊತೆಗೆ ಮಿಶ್ರಣ ಆಗುತ್ತೆ. ನೋಡಿ, ಈ ರೀತಿ ಬಿಸಿ ಮಾಡ್ಕೋಬೇಕಾಗತ್ತೆ. ಸಾಫ್ಟ್ ಆಗಿದ ತಕ್ಷಣ ಅಂದರೆ ಬಿಸಿ ಆಗಿದ ತಕ್ಷಣ ಸ್ಟವನ್ನು ಆಫ್ ಮಾಡ್ಕೊಳ್ಳೋದು. ಇದು ಬಿಸಿ ಇದ್ದಾಗಲೇ ಈ ಒಂದು ಮನೆಮದ್ದನ್ನು ಬಳಸಬೇಕಾಗುತ್ತೆ. ಇದು ತುಂಬಾ ಒಂದು ಸ್ಟ್ರಾಂಗ್ ಆಗಿರೋಂಥ ಮನೆಮದ್ದು ಅಂತ ಹೇಳ್ಬೋದು. ಹಾಗಿದ್ರೆ ಇವಾಗ ಈ ಮನೆಮದ್ದನ್ನು ಯಾವ ರೀತಿನಲ್ಲಿ ಬಳಸೋದು ಅಂತೇಳಿ ಈಗ ನಾನು ಶೇರ್ ಮಾಡಿ ತೋರಿಸ್ತೀನಿ ನೋಡಿ. ನನ್ನ ಮಗನಿಗೆ ಎಷ್ಟೊಂದು ಕೆಮ್ಮಿದೆ ಅಂತೇಳಿ ನೀವೇ ನೋಡಿ. ನಾನೀಗ ಈ ಮನೆಮದ್ದನ್ನು ಬಳಸ್ತೀನಿ. ಬೆಳಿಗ್ಗೆ ಮತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಮನೆಮದ್ದನ್ನು ಬಳಸಿ. ಬೆಳಗ್ಗೆ ಎದ್ದಾಗಲೂ ಕೂಡ ಅಂದರೆ ಸ್ವಲ್ಪ ಹೊತ್ತಾದಮೇಲೆ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮಕ್ಕಳಿಗೆ ಬೆಳಗ್ಗೆ ಟೈಮಲ್ಲೂ ಹಚ್ಚಬೇಕಾಗತ್ತೆ. ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೂಡ ಈ ಮನೆಮದ್ದನ್ನು ಬಿಸಿ ಮಾಡಿಕೊಂಡು ಇದನ್ನು ಹಚ್ಚಬೇಕಾಗತ್ತೆ. ಗಂಟ್ಲು ಭಾಗದಲ್ಲಿ, ಅದಷ್ಟೇ ಅಲ್ಲ ಎದೆ ಭಾಗದಲ್ಲಿ, ಈ ಪಕ್ಕೆಗಳ ಹತ್ರ, ಚೆಸ್ಟಿಂದ ಕೆಳಭಾಗದಲ್ಲಿ ಈ ಒಂದು ಪೇಸ್ಟನ್ನು ತೊಗೊಂಡು ಮಸಾಜ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಶುಂಠಿ, ಅರಿಶಿನ, ಲವಂಗ ಇದನ್ನೆಲ್ಲ ಬಳಸಿರೋದ್ರಿಂದ ತುಂಬ ವಾರ್ಮ್ ಫೀಲ್ ಕೊಡುತ್ತೆ ಅವ್ರಿಗೆ. ಮತ್ತು ಕಫ ಕಟ್ಟಿರುತ್ತಲ್ಲ ಅದೆಲ್ಲ ತುಂಬ ಚೆನ್ನಾಗಿ, ಮತ್ತು ನೋವು ಬಂದಿರುತ್ತೆ ಕೆಮ್ಮಿ ಆ ನೋವನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಈ ಮನೆಮದ್ದುಗಳು ತುಂಬಾ ಸಹಾಯಕ ಆಗುತ್ತೆ. ಈ ರೀತಿ ಗಂಟ್ಲು ಭಾಗದಲ್ಲಿ, ಎದೆ ಭಾಗದ ಹತ್ರ ಎಲ್ಲ ಹಚ್ಚಿದ ಮೇಲೆ ಹಣೆಗೆ ಮತ್ತು ಮೂಗಿನ ಹತ್ರನೂ ಕೂಡ ನಾನು ತೋರಿಸಿರೋಂಥ ವಿಧಾನದಲ್ಲಿ ಈ ಒಂದು ಪೇಸ್ಟನ್ನು ಹಚ್ಚಿ ಬೇಗ ಶೀತ ಕೆಮ್ಮು ಕಫ ಎಲ್ಲ ಕರಗುತ್ತೆ. ಮತ್ತು ಇದನ್ನು ಹಾಗೆ ಇಟ್ಕೊಂಡು ಮತ್ತೆ ಸಂಜೆ ಟೈಮಲ್ಲಿ ಹಚ್ಚಬೇಕಾದ್ರೆ ಬಿಸಿ ಮಾಡಿ ಹಚ್ಚಿ. ಇವಾಗ ಅದೇ ಕುಟಾಣಿಗೆ ಶುಂಠಿ ಮತ್ತು ಅರಿಶಿನವನ್ನು ಕುಟ್ಕೊಂಡಿದ್ವಲ್ಲ, ಅದೇ ಕುಟಾಣಿಗೆ 2 ದೊಡ್ಡ ಪತ್ರೆ, ಒಂದು ಸ್ವಲ್ಪ ಶುಂಠಿ, ಒಂದು 2-3 ಕಾಳು ಮೆಣಸು ಮತ್ತು ಲವಂಗ ಇಷ್ಟನ್ನು ಹಾಕಿ ಅದ್ರ ಜೊತೆಗೆ ಅರಿಶಿನದ ಕೊಂಬನ್ನು ಹಾಕಿದ್ದೀನಲ್ವ, ಹಸಿ ಅರಿಶಿನದ ಕೊಂಬು, ಇದು ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು 2 ಎಸಳು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ತುಂಬ ಸ್ಟ್ರಾಂಗ್ ಆಗಿರುತ್ತೆ ಈ ಮನೆಮದ್ದು. ತುಂಬ ಚೆನ್ನಾಗಿ ಕಫನೆಲ್ಲ ದೇಹದಿಂದ ಹೊರಗೆ ತೆಗೆಯುತ್ತೆ. ಒಂದೊಳ್ಳೆ ಮನೆಮದ್ದು ಇದು ಅಂತ ಹೇಳ್ಬೋದು. ಇದನ್ನು ಎಳೆ ಮಕ್ಕಳಿಗೆ, 1 ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಬಳಸೋಕೆ ಹೋಗ್ಬೇಡಿ, ಯಾಕಂದರೆ ಇದು ಸ್ಟ್ರಾಂಗ್ ಆಗಿರುತ್ತೆ. 1 ವರ್ಷದ ಒಳಗಿನ ಮಕ್ಕಳಿಗೆ ನೀವು ಎಕ್ಸ್ಟರ್ನಲ್ ರೆಮಿಡಿ ಹಚ್ಬೋದು. ನನಗೆ ತೋರಿಸಿದ್ನಲ್ಲ ಆ ರೆಮಿಡಿನ ಮಾಡಿ ಮೊದಲು ತೋರಿಸಿದಂಥ ಮನೆಮದ್ದನ್ನು ಮಾಡಿ ಹಚ್ಬಹುದು. ಅದಕ್ಕಿಂತ ಇನ್ನೂ ಸೇಫ್ ಆಗಿರೋ ರೆಮಿಡಿಗಳನ್ನು, ಮನೆಮದ್ದುಗಳನ್ನು ನಾನು ಈಗಾಗಲೇ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲ ವೀಡಿಯೋಗಳನ್ನು ಐ ಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡಿ ಆ ಮನೆಮದ್ದುಗಳನ್ನು ಮಾಡಿ. ಬಟ್ ಇದು ಸ್ಟ್ರಾಂಗ್ ಇರೋದ್ರಿಂದ ಈ ಮನೆಮದ್ದನ್ನು ನೀವು ಬೆಟರ್ 2 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ ಮಾಡಿ ಕೊಡ್ಬೋದು. ಇದನ್ನು ಕುಟ್ಟಿ ಇದರ ರಸವನ್ನು ಹಿಂಡಿ ತೊಗೋಬೇಕಾಗುತ್ತೆ. ಇದ್ರ ಜೊತೆಗೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಸಿರಪನ್ನು ಕೂಡ ನಾನೀಗ ನನ್ನ ಮಗನಿಗೆ ಕುಡಿಸ್ತೀನಿ. ಈ ರೀತಿ
ಒಂದು ಮನೆಮದ್ದನ್ನು ಮಾಡಿ ಹಚ್ಚಿ, ಒಂದು ಮನೆಮದ್ದನ್ನು ಮಾಡಿ ಅದನ್ನು ಕುಡಿಸೋದ್ರಿಂದ ಆದಷ್ಟು ಬೇಗ ದೇಹದಲ್ಲಿರುವಂಥ ಕಫ ಎಲ್ಲ ಕರಗಿ ಒಂದೇ ದಿನದಲ್ಲಿ ಎಷ್ಟೇ ಕಫ ಕೆಮ್ಮು ಇದ್ರೂ ಕೂಡ ಖಂಡಿತ ಕಮ್ಮಿ ಆಗೇ ಆಗುತ್ತೆ. ಯಾಕಂದರೆ ಮನೆಮದ್ದುಗಳಿಗೆ ಅಷ್ಟು ಶಕ್ತಿ ಇದೆ ಮತ್ತು ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದಿರೋದಿಲ್ಲ. ನನ್ನ ಮಗನಿಗೂ ಕೂಡ ಈ ಮನೆಮದ್ದುಗಳನ್ನು ಕೊಟ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.